ವೆಲ್ಕಮ್ ಟು ಟಿ ಡಿ ಎನ್ ಎ ಇನ್ಸರ್ಷನ್ ಮುಟಾಜೆನ್ಸಿಸ್. ಟಿ ಡಿ ಎನ್ ಎ ಇನ್ಸರ್ಷನ್ ಮುಟಾಜೆನ್ಸಿಸ್ ಫಸ್ಟ್ ವಾಟ್ ಈಸ್ ಟಿ ಡಿ ಎನ್ ಎ ಇನ್ಸರ್ಷನ್, ವಾಟ್, ವೈ, ವ್ಯಾನ್, ವೇರ್ ಇಟ್ ಇಸ್ ಹ್ಯಾಪನ್ಸ್, ವಿ ಆರ್ ಗೋಯಿಂಗ್ ಟು ಸ್ಟಡಿ ದೀಸ್ ಥಿಂಗ್ಸ್. ಫಸ್ಟ್ ವಿ ಹ್ಯಾವ್ ಟು ನೋ ವಾಟ್ ಇಸ್ ದಿ ಇಂಪಾರ್ಟೆನ್ಸ್ ಆಫ್ ದಟ್ ಟಿ ಡಿ ಎನ್ ಎ ಇನ್ಸರ್ಷನ್ ಇನ್ ಸಿಂಪಲ್ ಮ್ಯಾನರ್. ಫಸ್ಟ್ ಬಿಫೋರ್ ಗೋಯಿಂಗ್ ಫಾರ್ ದಟ್ ಅಡ್ವಾಂಟೇಜ್, ವಿ ಕ್ಯಾನ್ ಸ್ಟಿಲ್ ವಾಟ್ ಇಸ್ ಟಿ ಡಿ ಎನ್ ಎ ಇನ್ಸರ್ಷನ್. ಟಿ ಡಿ ಎನ್ ಎ ಇನ್ಸರ್ಷನ್ ಮೀನ್ಸ್ ಇನ್ಸರ್ಷನ್ ಆಫ್ ಇನ್ ದಿ ರಿಕ್ವೈರ್ಡ್ ಡಿ ಎನ್ ಎ ರಿಕ್ವೈರ್ಡ್ಸ್ ಜೀನ್ ಈಸ್ ಇನ್ಸರ್ಟೆಡ್ ಇನ್ ಟು ಟ್ರಾನ್ಸ್ಫರ್ ಡಿ ಎನ್ ಎ ಆ್ಯಂಡ್ ಇಟ್ ಈಸ್ ರೆಪ್ಲಿಕೇಟೆಡ್ ಇನ್ ಟು ದಿ ಹೋಸ್ಟ್ ಸೆಲ್ ಆರ್ ಬ್ಯಾಕ್ಟೀರಿಯಾ. ಆ್ಯಂಡ್ ಅಡ್ವಾಂಟೇಜ್ ಆಫ್ ಟಿ ಡಿ ಎನ್ ಎ ಇನ್ಸರ್ಷನ್ ಮುಟಾಜೆನ್ಸಿಸ್, ಇಟ್ ಈಸ್ ಎ ಅಲ್ಟರ್ನೇಟಿವ್ ಟು ಕ್ರೋಮೋಸೋಮ್ ವಾಕಿಂಗ್. ವಿ ನೋ ದ್ಯಾಟ್ ಕ್ರೋಮೋಸೋಮ್ ವಾಕಿಂಗ್ ಮೀನ್ಸ್ ದಿ ಐಡೆಂಟಿಫಿಕೇಶನ್ ಆ್ಯಂಡ್ ಐಸೋಲೇಷನ್ ಆ್ಯಂಡ್ ಫೈಂಡಿಂಗ್ ಆಫ್ ದಿ ರಿಕ್ವೈರ್ಡ್ ಸಿಗ್ಮೆಂಟ್ ಆಫ್ ಡಿ ಎನ್ ಎ ಆರ್ ಜೀನ್. ಇಟ್ಸ್ ಕಾಲ್ಡ್ ಕ್ರೋಮೋಸೋಮ್ ವಾಕಿಂಗ್. ಇಟ್ಸ್ ಲೈಕ್ ಎ ಸೇಮ್ ವಾಕಿಂಗ್ ಆನ್ ಎ ಸಿಗ್ಮೆಂಟ್ ಆಫ್ ಡಿ ಎನ್ ಎ ಆ್ಯಂಡ್ ಫೈಂಡಿಂಗ್ ವಿಚ್ ಈಸ್ ಎ ರಿಕ್ವೈರ್ಡ್ ಆರ್ ಡಿಸೈರ್ಡ್ ಜೀನ್ ಆಫ್ ಇಂಟ್ರೆಸ್ಟ್ ಯು ಆರ್ ಗೋಯಿಂಗ್ ಟು ಫೈಂಡ್ ಔಟ್ ಆ್ಯಂಡ್ ಟು ರೆಡ್ಯೂಸ್ ದಿ ಟೈಮ್ ಆ್ಯಂಡ್ ಎಫರ್ಟ್ ರಿಕ್ವೈರ್ಡ್ ಟು ಐಡೆಂಟಿಫೈ ಮ್ಯೂಟೆಂಟ್ ಜೀನ್. ಆ್ಯಂಡ್ ಬೈ ದಿಸ್ ವಿ ಆರ್ ಗೋಯಿಂಗ್ ಟು ಇನ್ಸರ್ಟ್ ದಿ ಜೀನ್ ಫಾರ್ ಮ್ಯೂಟಾಜೆನ್ಸಿಸ್ ಆ್ಯಂಡ್ ದಸ್ ವಿ ಆರ್ ಗೋಯಿಂಗ್ ಟು ರೆಡ್ಯೂಸ್ ದಿ ಟೈಮ್ ಆ್ಯಂಡ್ ಎಫರ್ಟ್ ರಿಕ್ವೈರ್ಡ್ ಟು ಐಡೆಂಟಿಫೈ ಮ್ಯೂಟೆಂಟ್ ಜೀನ್ ಬಿಕಾಸ್ ವಿ ಆರ್ ಗೋಯಿಂಗ್ ಟು ಕ್ರಿಯೇಟ್ ದಿ ಮ್ಯೂಟೇಷನ್. ದ್ಯಾಟ್ಸ್ ವೈ ದೇರ್ ಇಸ್ ನೋ ದೇರ್ ಇಸ್ ವಿ ಆರ್ ಗೋಯಿಂಗ್ ಟು ರೆಡ್ಯೂಸ್ ದಿ ಟೈಮ್ ರಿಕ್ವೈರ್ಡ್ ಫಾರ್ ದೋಸ್ ಥಿಂಗ್ಸ್ ಆ್ಯಂಡ್ ಇನ್ಸರ್ಟ್ ಪೀಸ್ ಆಫ್ ಡಿ ಎನ್ ಎ ದ್ಯಾಟ್ ಡಿಸ್ಟರ್ಬ್ ಜೀನ್ಸ್. ವಿ ಆರ್ ಗೋಯಿಂಗ್ ಟು ಇನ್ಸರ್ಟ್ ಪೀಸ್ ಆಫ್ ಡಿ ಎನ್ ಎ ದ್ಯಾಟ್ ಡಿಸ್ಟರ್ಬ್ ಜೀನ್ಸ್ ಆ್ಯಂಡ್ ಕಾಸಸ್ ಮ್ಯೂಟೇಷನ್ಸ್ ಆ್ಯಂಡ್ ಇನ್ಸರ್ಷನ್ ಆರ್ ಇನ್ಸರ್ಟ್ ರ್ಯಾಂಡಮ್ಲಿ ಇನ್ ಕ್ರೋಮೋಸೋಮ್ ಆ್ಯಂಡ್ ಇಟ್ ಇಸ್ ಆಲ್ಸೋ ಒನ್ ಆಫ್ ದಿ ಇಂಪಾರ್ಟೆಂಟ್ ದಟ್ ರ್ಯಾಂಡಮ್ಲಿ ವಿ ಆರ್ ಗೋಯಿಂಗ್ ಟು ಪ್ರೊಡ್ಯೂಸ್ ಮ್ಯೂಟೆಂಟ್ಸ್ ಆರ್ ಮ್ಯೂಟೇಷನ್ ಇನ್ ದಿ ಕ್ರೋಮೋಸೋಮ್ಸ್. ಮೇಕ್ ಕಲೆಕ್ಷನ್ ಆಫ್ ಇಂಡಿವಿಜುವಲ್ಸ್ ಆ್ಯಂಡ್ ಈಚ್ ವಿತ್ ಇನ್ಸರ್ಷನ್ ಆಫ್ ಡಿಫ್ರೆಂಟ್ ಪ್ಲೇಸಸ್ ವಿ ಕ್ಯಾನ್ ಇನ್ಸರ್ಟ್ ಮೆನಿ ನಂಬರ್ ಆಫ್ ಟಿ ಡಿ ಎನ್ ಎ ಆರ್ ಡಿ ಎನ್ ಎ ಇನ್ ಟು ಮೆನಿ ಪ್ಲೇಸಸ್ ಆಫ್ ದಿ ಕ್ರೋಮೋಸೋಮ್ಸ್ ಆರ್ ಜೀನ್ ಇನ್ ಎ ಡಿ ಎನ್ ಎ ಆ್ಯಂಡ್ ಸ್ಕ್ರೀನ್ ಕಲೆಕ್ಷನ್ ಫಾರ್ ಫಿನೋಟೈಪ್ಸ್ ಆ್ಯಂಡ್ ಯೂಸ್ ಆಫ್ ಇನ್ಸರ್ಟೆಡ್ ಡಿ ಎನ್ ಎ ಟು ಐಡೆಂಟಿಫೈ ಮ್ಯೂಟೇಟೆಡ್ ಜೀನ್. ವಿ ಕ್ಯಾನ್ ಆಲ್ಸೋ ಯೂಸ್ ಇನ್ಸರ್ಟೆಡ್ ಡಿ ಎನ್ ಎ ಟು ಐಡೆಂಟಿಫೈ ದಿ ಮ್ಯೂಟೇಟೆಡ್ ಜೀನ್. ಮ್ಯೂಟೆಂಟ್ ಸ್ಕ್ರೀನಿಂಗ್, ಹೌ ವಿ ಆರ್ ಗೋಯಿಂಗ್ ಟು ಸ್ಕ್ರೀನ್ ಆ್ಯಂಡ್ ವೆರಿಫೈ ದಿ ವೆರಿಫಿಕೇಷನ್ ಆಫ್ ಮ್ಯೂಟೆಂಟ್ಸ್ ಟು ಪ್ರೂವ್ ಮ್ಯೂಟೇಷನ್ ಈಸ್ ಕಾಸ್ಡ್ ಬೈ ಟಿ ಡಿ ಎನ್ ಎ ಇನ್ಸರ್ಷನ್. ದಿ ಫಾಲೋಯಿಂಗ್ ಕ್ರೈಟೇರಿಯಾ ಶುಡ್ ಬಿ ಮೆಟ್ ಬೈ ದ್ಯಾಟ್ ಹೋಸ್ಟ್ ಆ್ಯಂಡ್ ಫಸ್ಟ್ ಒನ್ ಈಸ್ ದ ಮೆಂಡೆಲಿಯನ್ ಸೆಗ್ರಿಗೇಷನ್ ಆಫ್ ದಿ ಮ್ಯೂಟೆಂಟ್ ಫಿನೋಟೈಪ್ ಬಿಕಾಸ್ ದಿ ಮ್ಯೂಟೇಷನ್ ಶುಡ್ ಬಿ ಇನ್ಹೆರಿಟೆಡ್ ಟು ದಿ ಪ್ರೋಜನೀಸ್. ಇಫ್ ನಾಟ್ ಇಟ್ಸ್ ಆಫ್ ನೋ ಯೂಸ್ ಇಫ್ ಓನ್ಲಿ ಫಾರ್ ಒನ್ ಜನರೇಷನ್ ಫಾರ್ ದೋಸ್ ಥಿಂಗ್ಸ್. ಮ್ಯೂಟೆಂಟ್ ಶುಡ್ ಜನರೇಟ್ ಆರ್ ಸೆಗ್ರಿಗೇಟ್ ಇನ್ ದಿ ಮ್ಯೂಟೆಂಟ್ ಫಿನೋಟೈಪ್ಸ್ ಆ್ಯಂಡ್ ಮೆಂಡೆಲಿಯನ್ ಸೆಗ್ರಿಗೇಷನ್. ಇಟ್ ಶುಡ್ ಫಾಲೋ ಮೆಂಡೆಲಿಯನ್ ಸೆಗ್ರಿಗೇಷನ್ ಆ್ಯಂಡ್ ಆಲ್ಸೋ ವಿ ಕ್ಯಾನ್ ಸ್ಕ್ರೀನ್ ಬೈ ಪಿ ಸಿ ಆರ್ ಆ್ಯಂಡ್ ಸದರ್ನ್ ಬ್ಲಾಟಿಂಗ್ ಅನಾಲಿಸಿಸ್ ಆ್ಯಂಡ್ ಆಲ್ಸೋ ಕೋ ಸೆಗ್ರಿಗೇಷನ್ ಆಫ್ ಟಿ ಡಿ ಎನ್ ಎ ಇನ್ಸರ್ಷನ್ ವಿತ್ ಎ ಮ್ಯೂಟೆಂಟ್ ಫಿನೋಟೈಪ್. ಆ್ಯಸ್ ಅ ಸೇಡ್ ದ್ಯಾಟ್ ದಿ ವಾಟ್ ಎವರ್ ವಿ ಆರ್ ಗೋಯಿಂಗ್ ಟು ಇನ್ಸರ್ಟ್ ದಿ ಟಿ ಡಿ ಎನ್ ಎ ದ್ಯಾಟ್ ಶುಡ್ ಬಿ ಟ್ರಾನ್ಸ್ಫರ್ ಟು ಸೆಗ್ರಿಗೇಟ್ ಟು ದಿ ಮ್ಯೂಟೆಂಟ್ ಫಿನೋಟೈಪ್ ಆ್ಯಂಡ್ ನೌ ವಿ ಆರ್ ಗೋಯಿಂಗ್ ಟು ಸ್ಟಡಿ ದಿ ಪ್ರೊಸೀಜರ್ ಫಾರ್ ಟಿ ಡಿ ಎನ್ ಎ ಇನ್ಸರ್ಷನ್. ಫಸ್ಟ್ ವಿ ಆರ್ ಗೋಯಿಂಗ್ ಟು ಎಕ್ಸ್ಟ್ರಾಕ್ಟ್ ದಿ ವಿ ಆರ್ ಗೋಯಿಂಗ್ ಸಪೋಸ್ ವಿ ಟುಕ್ ದಿ ಅಗ್ರೋಬ್ಯಾಕ್ಟೀರಿಯಮ್ ಟ್ಯೂಮಿಫೇಷಿಯನ್ಸಸ್ ಆ್ಯಂಡ್ ಹಿಯರ್ ಆ್ಯಂಡ್ ವಿ ಆರ್ ಗೋಯಿಂಗ್ ಟು ಎಕ್ಸ್ಟ್ರಾಕ್ಟ್ ದಿ ಟಿ ಐ ಪ್ಲಾಸ್ಮಿಡ್ ಟ್ಯೂಮರ್ ಇಂಡ್ಯೂಸಿಂಗ್ ಪ್ಲಾಸ್ಮಿಡ್ ಹಿಯರ್ ಆ್ಯಂಡ್ ಟಿ ಡಿ ಎನ್ ಎ ಆ್ಯಂಡ್ ಡಿಸ್ಟ್ರಿಕ್ಷನ್ ಸೈಟ್ ಆ್ಯಂಡ್ ವಿ ಆರ್ ಗೋಯಿಂಗ್ ಟು ಇನ್ಸರ್ಟ್ ದಿ ಡಿ ಎನ್ ಎ ಕಂಟೆಂಟ್ ಡಿಸೈರ್ಡ್ ಟ್ರೇಟ್. Here we are going to insert in the vector, TI plasmid vector, insertion of the gene of the plasmid using restriction enzyme and DNA ligase for restriction enzyme which cuts the tDNA. Here it's going to cut the tDNA and with the help of restriction enzymes, and after inserting the required gene of interest, we are going to seal or pack the whatever the region are those are cut by the restriction enzymes. With the help of DNA ligase, we are going to join those things and we are going to introduce in the host plant cell or culture. And after that, tDNA which is inserted into plant cell, which is going to be inherited to the next plant, we are going to see we got the plant here with a new trait that is insert whatever we are inserted in the with the help of tDNA insertion, the new plant is regenerated and the tDNA which is incorporated into the host cell, we got mutated plant.
Thank you guys. Please subscribe our channel.